ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭಾಶಯಗಳು ಬೆಂಗಳೂರು ನಗರ ವಾಸಿಗಳಿಗೆ. ನಾವು ಇವತ್ತು ಒಂದು BBMP ಗಾರ್ಬೇಜ್ ಸೆಗ್ರಿಗೇಷನ್ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಜನರು ಕಸ ಏನೋ ಕೊಟ್ಬಿಡ್ತಾ ಇದ್ದಾರೆ ಒಂದು ಕವರಲ್ಲಿ ಹಾಕ್ಬಿಟ್ಟು. ಅದನ್ನು ಸೆಪ್ರೇಟ್ ಮಾಡಿ ಕೊಡ್ತಾ ಇಲ್ಲ. ಇಲ್ಲಿ ಸೆಪ್ರೇಟ್ ಮಾಡಿ ಕೊಡದೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಕಸ ಎತ್ಕೊಂಡು ಹೋಗೋಕ್ಕೆ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಮತ್ತು ಅದೇ ಕಸದ ಲಾರಿ ಇಲ್ಲಿ ನಮ್ಮ ಏರಿಯಾದಲ್ಲಿ ರೋಡ್ ಮೇಲೆ ಓಡಾಡಬೇಕಾದ್ರೆ ಮಾಡಬೇಕಾದ್ರೆ ತುಂಬ ಅಸಹ್ಯ ಅನಿಸುತ್ತೆ. ಯಾಕಂದರೆ ಅದ್ರ ಸ್ಮೆಲ್ಲು ತುಂಬಾ ಒಂಥರ ಅನಹಿತಕರವಾಗಿರುತ್ತೆ, ಅನಾರೋಗ್ಯಕರವಾಗಿರುತ್ತೆ. ಸೊ ದಯವಿಟ್ಟು ಈ ಚಾನಲ್ ಮೂಲಕ, ಈ ಚಾನಲ್ ವ್ಯೂಯರ್ಸ್ ಮೂಲಕ ಒಂದು ಮಾತು ತಿಳಿಸ್ಬೇಕು. ಏನಂದರೆ, ನೀವು ಕಸ ಕೊಡಬೇಕಂದ್ರೆ ನಿಮ್ಮ ಹತ್ರ ಕಸದವ್ರು ಬರ್ತಾರಲ್ಲ ಕಲೆಕ್ಟ್ ಮಾಡಿಕೊಳ್ಳೋಕ್ಕೆ, ಆವಾಗ ಸೆಪ್ರೇಟ್ ಮಾಡಿಕೊಡಿ ದಯವಿಟ್ಟು. ಯಾಕಂದರೆ ತುಂಬಾ ಅವ್ರಿಗೊಂಥರ ಕಷ್ಟ ಆಗುತ್ತೆ ಮತ್ತು ಹಿಂಸೆ ಆಗುತ್ತೆ. ಆ ಕಸನ ಸೆಪ್ರೇಟ್ ಮಾಡಬೇಕಾದ್ರೆ ನೀವೇ ಯೋಚನೆ ಮಾಡಿ. ಅವರು ಮನುಷ್ಯರೇ, ಅವ್ರಿಗೂ ಒಂದು ಜೀವನ ಅನ್ನೋದಿದೆ. ಸೊ ನಾವೆಲ್ಲ ಅವ್ರಿಗೆ ಸಹಕರಿಸಬೇಕು ಅಲ್ವಾ. ಅವರು ಒಂದಿನ ಏನಾದರೂ ಹುಷಾರು ತಪ್ಪಿ ಮನೆಯಲ್ಲಿ ಮಲ್ಕೊಂಡ್ರೆ ನಿಮ್ಮ ಕಸನ ತೊಗೊಂಡೋಗೋಕ್ಕೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಅಂಥದ್ರಲ್ಲಿ ನಾವು ಅವ್ರಿಗೆ ಸಹಾಯ ಮಾಡಿದ್ರೆ ಎಷ್ಟೋ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಆಗುತ್ತೆ. ನೀವೇನು ಮಾಡಬೇಕಾಗಿಲ್ಲ, ಜಸ್ಟು ಕಸನ ಸೆಪ್ರೇಟ್ ಮಾಡಿ. ಒಂದು ಡ್ರೈ ಕಸ, ಒಂದು ವೆಟ್ ಕಸ, ಇನ್ನೊಂದು ಲೇಡೀಸ್ ಸ್ಯಾನಿಟ್ರಿ ಕಸಗಳು ಏನಿರುತ್ತೋ ಅದನ್ನು ಸೆಪ್ರೇಟ್ ಮಾಡಿ ಸೆಪ್ರೇಟ್ ಕವರ್ ಕೊಟ್ಟರೆ ಈ ಗಾರ್ಬೇಜಿಂದ, ಈ ಕಸದಿಂದ ರಸ ಆಗುತ್ತೆ, ಗೊಬ್ಬರಗಳಾಗುತ್ತೆ. ಅದರಿಂದ ರೈತರಿಗೂ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋನ ಸ್ವಲ್ಪ ಗಂಭೀರವಾಗಿ ನೋಡಿ ಅರ್ಥ ಮಾಡಿಕೊಂಡು ತುಂಬ ನಿಮ್ಮಿಂದ ಉಪಕಾರ ಆಗೋ ಥರ ದಯವಿಟ್ಟು ಸಹಾಯ ಮಾಡಿ. ಇಷ್ಟೇ ಹೇಳಕ್ಕೆ ಬಯಸೋದು. ತುಂಬ ಧನ್ಯವಾದಗಳು. ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭಾಶಯಗಳು ಬೆಂಗಳೂರು ನಗರ ವಾಸಿಗಳಿಗೆ. ನಾವು ಇವತ್ತು ಒಂದು BBMP ಗಾರ್ಬೇಜ್ ಸೆಗ್ರಿಗೇಷನ್ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಜನರು ಕಸ ಏನೋ ಕೊಟ್ಬಿಡ್ತಾ ಇದ್ದಾರೆ ಒಂದು ಕವರಲ್ಲಿ ಹಾಕ್ಬಿಟ್ಟು. ಅದನ್ನು ಸೆಪ್ರೇಟ್ ಮಾಡಿ ಕೊಡ್ತಾ ಇಲ್ಲ. ಇಲ್ಲಿ ಸೆಪ್ರೇಟ್ ಮಾಡಿ ಕೊಡದೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಕಸ ಎತ್ಕೊಂಡು ಹೋಗೋಕ್ಕೆ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಮತ್ತು ಅದೇ ಕಸದ ಲಾರಿ ಇಲ್ಲಿ ನಮ್ಮ ಏರಿಯಾದಲ್ಲಿ ರೋಡ್ ಮೇಲೆ ಓಡಾಡಬೇಕಾದ್ರೆ ಮಾಡಬೇಕಾದ್ರೆ ತುಂಬ ಅಸಹ್ಯ ಅನಿಸುತ್ತೆ. ಯಾಕಂದರೆ ಅದ್ರ ಸ್ಮೆಲ್ಲು ತುಂಬಾ ಒಂಥರ ಅನಹಿತಕರವಾಗಿರುತ್ತೆ, ಅನಾರೋಗ್ಯಕರವಾಗಿರುತ್ತೆ. ಸೊ ದಯವಿಟ್ಟು ಈ ಚಾನಲ್ ಮೂಲಕ, ಈ ಚಾನಲ್ ವ್ಯೂಯರ್ಸ್ ಮೂಲಕ ಒಂದು ಮಾತು ತಿಳಿಸ್ಬೇಕು. ಏನಂದರೆ, ನೀವು ಕಸ ಕೊಡಬೇಕಂದ್ರೆ ನಿಮ್ಮ ಹತ್ರ ಕಸದವ್ರು ಬರ್ತಾರಲ್ಲ ಕಲೆಕ್ಟ್ ಮಾಡಿಕೊಳ್ಳೋಕ್ಕೆ, ಆವಾಗ ಸೆಪ್ರೇಟ್ ಮಾಡಿಕೊಡಿ ದಯವಿಟ್ಟು. ಯಾಕಂದರೆ
ತುಂಬಾ ಅವ್ರಿಗೊಂಥರ ಕಷ್ಟ ಆಗುತ್ತೆ ಮತ್ತು ಹಿಂಸೆ ಆಗುತ್ತೆ. ಆ ಕಸನ ಸಪ್ರೇಟ್ ಮಾಡಬೇಕಾದ್ರೆ ನೀವೇ ಯೋಚನೆ ಮಾಡಿ, ಅವರು ಮನುಷ್ಯರೇ, ಅವ್ರಿಗೂ ಒಂದು ಜೀವನ ಅನ್ನೋದಿದೆ. ಸೊ ನಾವೆಲ್ಲ ಅವ್ರಿಗೆ ಸಹಕರಿಸಬೇಕು ಅಲ್ವಾ. ಅವರು ಒಂದಿನ ಏನಾದರೂ ಹುಷಾರು ತಪ್ಪಿ ಮನೆಯಲ್ಲಿ ಮಲ್ಕೊಂಡ್ರೆ ನಿಮ್ಮ ಕಸನ ತೊಗೊಂಡೋಗೋಕ್ಕೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಅಂಥದ್ರಲ್ಲಿ ನಾವು ಅವ್ರಿಗೆ ಸಹಾಯ ಮಾಡಿದ್ರೆ ಎಷ್ಟೋ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಆಗುತ್ತೆ. ನೀವೇನು ಮಾಡಬೇಕಾಗಿಲ್ಲ, ಜಸ್ಟು ಕಸನ ಸಪ್ರೇಟ್ ಮಾಡಿ. ಒಂದು ಡ್ರೈ ಕಸ, ಒಂದು ವೆಟ್ ಕಸ, ಇನ್ನೊಂದು ಲೇಡೀಸ್ ಸ್ಯಾನಿಟ್ರಿ ಕಸಗಳು ಏನಿರುತ್ತೋ ಅದನ್ನು ಸಪ್ರೇಟ್ ಮಾಡಿ ಸಪ್ರೇಟ್ ಕವರ್ ಕೊಟ್ಟರೆ ಈ ಗಾರ್ಬೇಜಿಂದ, ಈ ಕಸದಿಂದ ರಸ ಆಗುತ್ತೆ, ಗೊಬ್ಬರಗಳಾಗುತ್ತೆ. ಅದರಿಂದ ರೈತರಿಗೂ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋನ ಸ್ವಲ್ಪ ಗಂಭೀರವಾಗಿ ನೋಡಿ ಅರ್ಥ ಮಾಡಿಕೊಂಡು ತುಂಬ ನಿಮ್ಮಿಂದ ಉಪಕಾರ ಆಗೋ ಥರ ದಯವಿಟ್ಟು ಸಹಾಯ ಮಾಡಿ. ಇಷ್ಟೇ ಹೇಳಕ್ಕೆ ಬಯಸೋದು. ತುಂಬ ಧನ್ಯವಾದಗಳು.